ಇದೆಯಾ? ಹೌದಾ? ಸ್ನೇಹಿತರೆ, ಇದು ಒಂದು ವುಲ್ಫ್ ಅಂದರೆ ಒಂದು ತೋಳದ ಹಾವು ಕೂಡ. ಇದು ರಾತ್ರಿ ಸಂಚಾರಿ ಕೂಡ. ಇವರು ನೈಟಲ್ಲಿ ಫೋನ್ ಮಾಡಿದರು ಹಾವಿದೆ ಮನೆಯಲ್ಲಿ ಅಂತ. ಆಮೇಲೆ ಇವರು ಸರ್ ಬೆಳಗ್ಗೆ ಬನ್ನಿ ಅಂತ ಅಂದರು. ಅದರಿಂದ ಈ ಹಾವನ್ನ ಬೆಳಗ್ಗೆ ಹೊತ್ತು ಸಂರಕ್ಷಣೆ ಮಾಡ್ತಾಯಿದೆ. ನೋಡಿ, ಇದು ಟೇಬಲ್ ರೂಮ್. ಇದು ಮಕ್ಕಳು ನೋಡಿದ್ದಿದ್ದು ಹಾವನ್ನ. ಇವೆಲ್ಲ ಏನು ಯಾಕೆ ಇವೆಲ್ಲ ಜಾಸ್ತಿ ಮನೆಯೊಳಗೆ ಗೋಡೆಯಲ್ಲಿ ಇರುತ್ತೆ ಅಂತಂದರೆ ಇದಕ್ಕೆ ಫೇವ್ರೇಟ್ ಜಾಗ ಕೂಡ. ಈ ಶೀಟ್ ಏನು ಕಾಣ್ತೈತೆ ನಿಮಗೆ, ಈ ಶೀಟಲ್ಲಿ ಎಲ್ಲಿ ಹೋಲ್ಗಳಿರ್ತವೆ ಅಲ್ಲೆಲ್ಲ ಹಲ್ಲಿಗಳು ಅಂದರೆ ಪಲ್ಲಿಗಳೆಲ್ಲ ಇರ್ತಾರಲ್ವ, ಪಲ್ಲಿ ಎಲ್ಲ ಬಂದಿದ್ದಕ್ಕೆ ಫೇವ್ರೇಟ್ ಫುಡ್ಡು. ಅದರಿಂದ ಜಾಸ್ತಿ ಗೋಡೆ ಸಂದಿಯಲ್ಲಿ ತುಂಬ ಹೆಚ್ಚಾಗಿ ಕಾಣಿಸ್ತಾ ಇದೆ. ಇದು ಕೂಡ ಬನ್ನಿ, ಈಗ ಇದನ್ನು ಪ್ಯಾಕ್ ಮಾಡಿ ಹೊರಗಡೆ ಹೋಗೋಣ. ಪಕ್ಕದಲ್ಲಿ ಒಂದು ತೋಳದ ಹಾವು ಅಂತ ಇದು ನೋಡಿದ್ದು. ನಾನೆಲ್ಲ ನಾನು ಕೆಲಸ ಮುಗಿಸ್ಕೊಂಡಲ್ಲ ಅಮ್ಮನಿಗೆ ಕಣ್ಣು ಆಪರೇಷನ್ ಮಾಡ್ತೀನಿ. ಅವ್ರನ್ನ ನೈಟ್ ಅಂಡ್ ಸ್ವಲ್ಪ ತುಂಬ ಕಚ್ಚುತ್ತೆ, ಹೆವಿ ಕಚ್ಚುತ್ತೆ. ಅಂದರೆ ನಾವು ಬ್ಯಾಲೆನ್ಸ್ ಮಾಡ್ತಾ ಇದ್ದೀವಲ್ವಾ, ಅದಕ್ಕೆ ಏನು ಫೀಲ್ ಆಗ್ತೈತೆ ಅಂದರೆ ನಾನೆಲ್ಲ ಹೋಗ್ತಾ ಇದ್ದೀನಿ ಅಂತ ಒಂದು ಫೀಲ್. ನಾನೇನೋ ನೋವು ಮಾಡಿದ್ರೆ ಇದಕ್ಕೆ ಇದು ಕೂಡ ಕಚ್ಚುತ್ತೆ. ನಿಮ್ಮ ಹೆಸರು? ಶಿವಕುಮಾರ್. ಇದು ಯಾವ ಏರಿಯಾ ಬರುತ್ತೆ? ಏರಿಯಾ ಯಾವುದು? ವಿದ್ಯಾನಗರ. ಸರಿ ಸ್ನೇಹಿತರೆ, ಇದು ಕೂಡ ಸಂರಕ್ಷಣೆ ಆಯಿತು. ಇದಕ್ಕೆ ಅದೊಂದು ಫಾರೆಸ್ಟರ್ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಅಂಜಲಿ. ಒಂದು ಮನೆ ಒಳಗಡೆ ರೂಮಲ್ಲಿ ಸಂರಕ್ಷಣೆ ಮಾಡಿದಂಥ ಹಾವು ಕೂಡ ಇದು. ಈ ಸ್ನೇಹಿತರೆ, ಇದು ನೋಡ್ಬೋದು ನೀವು. ಇದು ಯಾವ ಥರ ಕಲರ್ ಇದೆ. ಇದು ಬಂದು ಬ್ರೌನಲ್ಲಿ ವೈಟು ಮತ್ತು ಎಲ್ಲೋ ಮಿಕ್ಸು ಪಟ್ಟಿ ಐತಿ ಇದ್ರ ಮೇಲೆ. ಇದು ಬಂದು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಸ್ನೇಹಿತರೆ, ಇನ್ನೊಂದು ಹಾವು ಇದರಲ್ಲೇ ಬರ್ತದೆ, ಇದೇ ಥರ ಬರ್ತದೆ. ತುಂಬ ಜನ ಆ ಹಾವು ಅಂದ್ಕೊಂಡು ತುಂಬ ಜನ ಕೊಂದಾಗ್ತೀರಾ ಇದರಲ್ಲಿ ವಿಷ ಐತಿ ಅಂತ. ಆದರೆ ಅದು ಬಂದು ಕಾಮನ್ ಕ್ರೈಟು ಅಂದರೆ ಕಟ್ ಹಾವು. ಅದು ಬಂದು ವೈಟು ಮತ್ತು ಬ್ಲ್ಯಾಕ್ ಪಟ್ಟೆ, ಪ್ಯೂರ್ ವೈಟು ಕಾಮನ್ ಕ್ರೈಟ್ ಅಂದರೆ ಕಟ್ ಹಾವು. ಅದು ಯಾರು ಕೂಡ ಕನ್ಫ್ಯೂಸ್ ಮಾಡಿಕೊಂಡು ಹಾವುಗಳನ್ನ ಕೊಲ್ಲೋಕೆ ಹೋಗಬೇಡಿ. ಯಾಕೆಂದರೆ ಇದು ನಮ್ಮ ಪರಿಸರ ಪ್ರೇಮಿ ಕೂಡ. ಬನ್ನಿ, ಇದನ್ನು ಈಗ ಒಂದು ಇದೇ ಜಾಗದಲ್ಲಿ ಫಾರೆಸ್ಟ್ಗೆ ಇದನ್ನು ರಿಲೀಸ್ ಮಾಡೋಣ. ನೋಡ್ತಾ ಇದ್ರಲ್ವ, ಈ ಜಾಗ ಇದು ತುಂಬ ಇಷ್ಟಪಡ್ತದೆ. ಯಾಕೆಂದರೆ ಇಲ್ಲಿ ಸಣ್ಣ ಸಣ್ಣ ಕ್ರಿಮಿಕೀಟಗಳು ಇದಕ್ಕೆ ಆದಂಥ ಒಂದು ಆಹಾರ, ಇದಕ್ಕೆ ಸೆಟ್ ಆಗುವಂಥ ಒಂದು ಫಾರೆಸ್ಟ್ ನೇಚರ್ಗೆ ತಂದು ರಿಲೀಸ್ ಕೂಡ ಮಾಡಿದ್ದೀವಿ. ಸ್ನೇಹಿತರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೇವ್ ಅನಿಮಲ್ಸ್ ಸೇವ್ ನೇಚರ್. ಹಾವುಗಳನ್ನ ಉಳಿಸಿ ಪರಿಸರ ಬೆಳೆಸಿ ಅಂತ ಹೇಳ್ತಾ ಜಯ ಆಂಜನೇಯ.